ಈ ನಾಡಲ್ಲಿ ಕೆಟ್ಟರ್ ಬ್ರಿಟಿಷರ ಜೊತೆ ನಡೆಯಿತು ಭಾರತೀಯರ ಯುದ್ಧ. ಈ ರುದ್ರಭೂಮಿಯಲ್ಲಿ ಭದ್ರಕೋಟೆ ಕಟ್ಟಬೇಕೆಂಬ ಪಾಪಿ ಪಾಕಿಸ್ತಾನಿಗಳ ಜೊತೆ ನಡೆಯಿತು ಭಾರತೀಯರ ಯುದ್ಧ. ನಾನು ಕಣ್ಣಿಟ್ಟ ಹೆಣ್ಣಿಗಾಗಿ ಇಂದು ನಡೆಯಲಿದೆ ನನ್ನ ನಿನ್ನ ಮಾಯುದ್ಧ. ಇದೇನು ಮಿತ್ರ, ಒಬ್ಬನೇ ನಿಂತು ಯಾವ ಶತ್ರುವಿನೊಂದಿಗೆ ವಿಚಾರ ಮಾಡುತ್ತಿರುವೆ ಅಲ್ಲ? ವಿಚಾರ ಮಾಡಲೇಬೇಕು ಮಿತ್ರ, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತಿರುವ ಗಜೇಂದ್ರನ ಗರ್ವ ಅಡಗಿಸಲೇಬೇಕು. ವಿಚಾರ ಮಾಡುದೇನೈತ್ರಿ ಸಾವುಕಾರ? ಆ ನನ್ನ ಮಕ್ಕಳ ಕತೆ ಮುಗಿಸ್ಬಿಡ್ರಲ್ಲ. ಲೇ ಮಾರಿಗುಡಿ, ಅವರ ಕತೆ ಮುಗಿಸುವುದಕ್ಕಿಂತ ಮುಂಚೆ ನೀನು ಆ ರಣವಿಕ್ರಮಣ 20 ಎಕರೆ ಜಮೀನು ವಿಡಿಯೋ ಮಾಡಿಕೊಂಡು ಬಂದಿದೀಯ ತಾನೆ? ವಿಡಿಯೋ ಮಾಡ್ಕೊಂಡ್ ಬಂದೀವ್ರಿ ದಣ್ಯಾರ. ಆದ್ರ ಆ ವಿಡಿಯೋದಾಗ ಒಂದ್ ಹಕ್ಕಿ ಪಕ್ಕಾ ಮೂಡೈತ್ರಿ. ಲೇ ಮಾರಿಗುಡಿ, ಅದು ಯಾವ ಗುಡಿನ ಹಕ್ಕಿ? ಅದ ಯಾವ ಗೂಡಿನ ಹಕ್ಕಿ ಅಲ್ರಿ, ಪಕ್ಕ ನಿಮ್ಮ ಗೂಡಿನ ಹಕ್ಕಿನ ಐತ್ ನೋಡ್ರಿ. ಅದ ಲೇ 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 ಶೆಟ್ಟಿ, ಏನು ಹೇಳ್ತಿರುವೆ ಲೇ ನೀನು? ಏನೈತ್ರಿ ಅಪ್ಪ ದನ್ಯಾರ, ನಿಮ್ಮ ತಂಗಿ ಅದಲ್ರಿ ಆ ಗಜೇಂದ್ರನ ಕೂಡ ತ್ಯಾಕಿ ಪಡ್ಕೊಂಡ್ ನಿಂತೇಳ. ನಮ್ಮ ಇಡುವಿದಾಗ ಸಟ್ ಆಗೈತ್ ನೋಡ್ರಿ, ಬೇಕಾದ್ರೆ ನೋಡ್ಬಾರಿಲ್ಲೇ. ಲೇ ಗಜ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿಸಲ್ಲದೆ ಈಗ ನಿನ್ನ ಕೆಟ್ಟ ಕಾಮದ ಕಣ್ಣು ಹಾಕಿದ್ದೇನಲೇ ಕೆಟ್ಟ ಸುಳೆ ಮಗಳೇ. ಲೇ ಗಜ, ಇನ್ನು ಮುಂದೆ ನಿನ್ನ ಮನೆತನ ಸರ್ವನಾಶ. ಸರ್ವನಾಶ ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವಾಗ ನೀನು ಅಪ್ಪನ ಕೊಟ್ಟು ನೀಡಿ ಮಿತ್ರ, ಈಗಲೇ ಹೋಗುವೆ. ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕು. ಅಂದಾಗ ಈ ಗೌಡನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಕ್ಕಂತಾಗುತ್ತದೆ. ಲೇ ಮಾರುಗುಡಿ, ಒಳಗಡೆ ಇಟ್ಟು ವಿಸ್ಕಿ ಬಾಟಲ್ ಅನ್ನು ತೆಗೆದುಕೊಂಡು ಬಾ. ಆಯ್ತು ಬಾಸ್, ಈಗಲೇ ಹೋಗಿ ತೆಗೆದುಕೊಂಡು ಬರುತ್ತೇನೆ. ಅಣ್ಣ, ಕಾಫಿ ಮಾಡ್ತೀನಿ, ಕಾಫಿ ಕುಡಿಯುವಂತೆ ಬಾ. ಬೆಂಕಿ ಹಚ್ಚು ಸುವರ್ಣ ನಿನ್ನ ಕಾಪಿಗೆ. ಒಬ್ಬಳೆ ತಂಗಿ ಎಂದು ಮುದ್ದಾಗಿ ಬೆಳೆಸಿದ್ದೀನಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಅಣ್ಣ, ಏನಾಗಿದೆ ನಿಮಗೆ? ಹುಚ್ಚು ಹಿಡಿದಿದೆ ಸುವರ್ಣ, ಹುಚ್ಚು ಹಿಡಿದಿದೆ. ಏ ಸುವರ್ಣ, ನೀನು ಆ ಗಜೇಂದ್ರನ ಪ್ರೀತಿ ಮಾಡುದು ನಿಜ ತಾನೆ? ಸುಳ್ಳನ್ನ ಸುಳ್ಳು, ಇಂಥ ಅಪವಾದವನ್ನ ನನ್ನ ಮೇಲೆ ಹೊರಿಸಬೇಡಿ. ಯಾಕೆ ಸುಳ್ಳು ಹೇಳ್ತೀವ ಸೋರ್ನ? ನೀ ಗಜೇಂದ್ರನ್ ಕೂಡ ತ್ಯಾಕಿ ಬೇಡ್ಕೊಂಡು ಹಿಡಿಯೋ ನೋಡಿ ಡ್ಯಾನ್ಸ್ ಮಾಡಾಕ್ತದ ನೋಡ್ಬಾ. ಇಲ್ಲಿ ಸುಳ್ಳು ನೋಡಿಲ್ಲ ಅಣ್ಣ, ಇವನ ಮಾತನ್ನ ನಂಬೇಡಣ್ಣ. ನಾನು ಗಾರ್ಡನ್ ಅಲ್ಲಿ ಒಂಟಿಯಾಗಿ ತಿರುಗುವುದನ್ನು ನೋಡಿ ನನ್ನನ್ನೇ ಬಲಾತ್ಕಾರ ಮಾಡಲಿಕ್ಕೆ ಬಂದಿದ್ದ ಈ ನೀಚ ಸರಿಯಾದ ಸಮಯಕ್ಕೆ ದೇವ ಮಾನವರಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದನ್ನ ಆ ಗಜೇಂದ್ರ. ಸುವರ್ಣ,
ಏನು ಹೇಳುತ್ತಿರುವೆ ನೀನು? ನೀನು ಮಾಡಿದ ತಪ್ಪನ್ನು ಮುಚ್ಚುವುದಕ್ಕಾಗಿ ನನ್ನ ಮೇಲೆ ಅಪವಾದ ಹೊಡಿಸಬೇಡ. ಏಯ್, ಮುಚ್ಚೋ ಬಾಯಿನ ಕತ್ತೆ. ನಿನ್ನಂತವನ ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದು ನಮ್ಮ ತಪ್ಪು ಅಣ್ಣ. ಇಂಥವನ್ನ ಸುಮ್ಮನೆ ಬಿಡಬಾರ್ದು ಅಣ್ಣ. ನಿನ್ನ ಬಂದೂಕಿನಿಂದ ಸುಟ್ಟು ಹಾಕಿಬಿಡಿ ಅಣ್ಣ. ಸುಟ್ಟು ಹಾಕಬೇಕಾಗಿರೋದು ಅವನನ್ನಲ್ಲ ಸ್ವರ್ಣ, ಮೊದಲು ನಿನ್ನ ಸುಟ್ಟು ಹಾಕಬೇಕು. ಧನ್ಯಾರ ತಡ್ರಿ ಸೋರ್ನಾಗ ಹಾಕಬೇಡ್ರಿ ಅಪ್ಪ ಗುಂಡ. ಬೇಕಾದ್ರೆ ಹಾರಸಾಗಿದ್ರಿ ಆ ಗಜೇಂದ್ರ ನುಂಡ. ತಂಗಿ ಸೋರ್ನ ನೀವು ಒಳಗೆ ಹೋಗಿಬಿಡುವ. ಧನ್ಯಾರಿಗೆಲ್ಲ ಸಮಾಧಾನ ಮಾಡಿ ಹೇಳ್ತಾನೆ ಹೋಗ್ನಿ. ಶೆಟ್ಟಿ ಎಡವಟ್ಟ ಮಾಡಿಬಿಟ್ಟೆ. ದಣಿ, ಚೆಂಡು ಹೊರಿಸೋದಕ್ಕಿಂತ ಮೊದಲು ಗುಂಡು ಹಾಕಿ ಬನ್ನಿರಿ ದಣಿ. ಆಗಲಿ ಮಾರಿಗುಡಿ. ಲೇ ಶೆಟ್ಟಿ, ಮೊದಲು ಎಲ್ಲರಿಗೆ ಗುಂಡು ಹಾಕಿ ಕೊಡು, ಆಮೇಲೆ ಆ ಗಜೇಂದ್ರನ ರುಂಡ ತೆಗೆದರಾಯಿತು. ನಮಸ್ಕಾರ ಧನಿಕರೇ, ನಮಸ್ಕಾರ. ವೆಲ್ಕಮ್ ಧರ್ಮರಾಜ್, ವೆಲ್ಕಮ್. ಹಾ ಧರ್ಮರಾಜ್, ನೀನು ಬಂದ ಕಾರಣ? ಕಾರಣವಿದೆ ಗೌಡ್ರೆ, ಕಾರಣವಿದೆ. ಇಡೀ ರಾಜಕಾರಣಿಗಳೆಲ್ಲ ನಿನ್ನ ಕಪಿ ಮುಷ್ಟ್ಯದಲ್ಲಿ ಹಿಡಿದುಕೊಂಡು ನಮ್ಮಂಥ ರೈತಾಪಿ ಜನರಿಗೆ ಸೇರಬೇಕಾದ, ಸರ್ಕಾರದಿಂದ ಸೇರಬೇಕಾದ ಬೀಜ ಗೊಬ್ಬರ, ಸಾಲ ಸೌಲಭ್ಯಗಳನ್ನೆಲ್ಲ ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವೆಲ್ಲ ಕಥೆ. ನಾಚಿಕೆಯಾಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಲೇ ಕುತ್ತೆ, ಇಡೀ ರೈತರನ್ನು ನಡೆಸುವ ನನ್ನ ಗೆಳೆಯರ ಮುಂದೆ ನೀನು ಗಂಟೆ ಬಾರಿಸಿದರೆ ಏನು ಪ್ರಯೋಜನವಿಲ್ಲ. ನಿನಗಾದ ಅನ್ಯಾಯವನ್ನು ಅಷ್ಟೇ ಹೇಳು. ಲೇ ಕಥೆ, ನಮ್ಮಂಥವರ ಸಂಪತ್ತನ್ನು ಎತ್ತಿ ಹಾಕಿ ಅನ್ಯಾಯದಿಂದ ಅರಮನೆ ಕಟ್ಟಿ, ಇದೇ ಅರಮನೆಯಲ್ಲಿ ಕೋಟಾ ನೋಟನ್ನು ನಮ್ಮ ವಿಕ್ರಮನ ಕೈಯಲ್ಲಿ ತಂದು ಕೊಟ್ಟು ಅವನನ್ನು ಜೈಲಿಗೆ ಕಳಿಸಿದರೆ ನಾನು ಸುಮ್ಮನೆ ಬಿಡುತ್ತೇನೆಂದು ತಿಳಿದುಕೊಂಡಿರುವೇನೋ? ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಿ ಬಿಡುತ್ತೇನೆ. ಲೇ ಧರ್ಮ್ಯ, ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬಗಳಬೇಡಲೇ ಕೆಟ್ಟ ಸುಳೆ ಮಗನೇ. ಲೇ ಧರ್ಮ್ಯ, ನಾನು ಮನಸ್ಸು ಮಾಡಿದರೆ ಏನು ಮಾಡುತ್ತೇನೆ ಎಂದು ಸ್ವಲ್ಪ ತಡೆದು ನೋಡು. ಮಾರಿಗುಡಿ, ಬೇಗನೆ ಕಟ್ಟಿ ಹಾಕಿರೋ ಈ ಪಂಡ ಸುಳೆ ಮಗನ್ನ. ಆಯ್ತು ರೀ ದಣಿ. ಅವ ಎಷ್ಟು ಹಾರಾಡಿದ್ರು ಸುಮ್ಮನೆ ಬಿಡಬೇಡಿ. ಮೊದಲು ಕಟ್ಟಿ ಹಾಕ್ರು ಆ ಬಡ ಕುನ್ಯಾನ. ಲೇ ಸೊಕ್ಕಿನ ಸಾಹುಕಾರ, ಈ ರೈತನೇ ರಾಷ್ಟ್ರದ ಬೆನ್ನೆಲುಬು, ಈ ರೈತನೇ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿಯನ್ನು ಬಿತ್ತದಿದ್ದರೆ ಸತ್ತು ಹೋಗುವರು ನಿಮ್ಮಂತ ಬಂಡ ಶ್ರೀಮಂತರು. ಈ ರೈತನನ್ನು ಕಟ್ಟಿ ಹಾಕಿ ಮೆಟ್ಟಿ ಸಿಡಿದರೆ ಹೊಟ್ಟೆಗೇನು ಮಣ್ಣು ತಿಂತಿಯೇನೋ ಹರಾಮ್ ಕೋರ. ಲೇ ತಿರ್ಬಾಕಿ ನನ್ನ ಮಗಳೇ, ಚಿನ್ನದ ಚಿನ್ನೆಯನ್ನು ಚಿಮ್ಮುವ ಈ ರೈತನಿಗೆ ನಿನ್ನ ರೈತನ ಅವಶ್ಯಕತೆ ಏನು? ನಿನಗಾದ ಇದು ಅನ್ಯಾಯವನ್ನು ಅಷ್ಟೇ ಹೇಳು. ಈಗ ನಿನ್ನ ಯಾರು ಬಿಡಿಸ್ಕೊಳ್ತಾರೋ ನಾನು ನೋಡ್ತೀನಿ. ಕಟ್ಟಿ ಹಾಕ್ರೋ ಅವನನ್ನ.
ಲೇ ಹಲ್ಖಾನನ ಮಕ್ಕಳ್ರ್ಯ, ಈ ರೈತನನ್ನು ಕಟ್ಟಿ ಹಾಕಿದರೆ ಹಸಿರು ಶೆಲ್ಲೆಯನ್ನು ಕಟ್ಟಿ ಉಸಿರುಗಟ್ಟಿ ದುಡಿಯುವ ರೈತರು ನಿಮ್ಮನ್ನು ಸುಮ್ಮನೆ ಬಿಡ್ತಾರೇನೋ? ಮೆಟ್ಟಿನಿಂದ ಹೊಡೆಯುತ್ತಾರೆ. ಎಚ್ಚರದಿಂದ ಮಾತನಾಡು. ನನಗೆ ಎಚ್ಚರ, ಅದು ಈ ನಂಜೇಗೌಡನಿಗೆ ಎಚ್ಚರ. ಲೇ ಧರ್ಮ್ಯ, ನನಗೆ ಎಚ್ಚರದ ಮಾತು ಹೇಳಿದರೆ ನಿನ್ನನ್ನು ಬಿಚ್ಚಿ ಬಿಡುತ್ತಾನೆಂದು ತಿಳಿದುಕೊಂಡೇನೋ ಕೆಟ್ಟ ಸೂಳೆ ಮಗನೇ. ಲೇ ಮಾರಿಗುಡಿ, ನಿನ್ನ ಮನ ಬಂದಂತೆ ಬಾಳಿಸು ಈ ಕೆಟ್ಟ ರೈತನನ್ನ. ಲೇ ಧರ್ಮರಾಜ್, ನಮ್ಮ ದಣಿಯ ಮನೆಗೆ ಬಂದು ನಮಗೆ ಸಿಕ್ಕಂತೆ ಮಾತನಾಡ್ತೀಯನೋ? ತಾಳು ಮಗನೇ. ದನಿಯಾರ ನನ್ನ ಕೈಯಾಗಟ ಕೊಟ್ಟು ನೋಡ್ರಿ ಮಗನ. ನನಗೆ ಸಿಟ್ಟು ಬರಬಾರದು ಬತ್ತ ತೇಣಿ ಸಿಟ್ಟು ಬರ್ದಂಗೆ ಬಿಡ್ತನ್ರಿ ಮತ್ತೆ ಇವನ. ಒಂದ್ ಸ್ವಲ್ಪ ಬಿಡ್ರಿ ನನ್ನ ನೋಡಕತ್ರಿ. ಏಯ್, ನೀನು ಒಂದು ಚಾನ್ಸ್ ತಗೋ ಬಡ ಕುಣಿಯನ್ನು ಹೊಡೆಯಲು. ಲೇ ದನಿಯಾರ ನಾಲಾಯ್ಕ ಮಕ್ಕಳ್ರ್ಯ, ನೀರ ಇಳಿಸ್ಬಿಟ್ಟು ನೋಡ್ರಿ ನಾ. ಅಲ್ಲೋ ಹೆಂಡದಾಸೆಗಾಗಿ ಕಂಡದಾಸೆಗಾಗಿ ಈ ಮನೆಯಲ್ಲಿ ಬಿದ್ದಿರುವ ಬಿಡಾಡಿ ನಾಯಿಗಳೇ, ನನ್ನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೇನು ಪುಂಡರಂತ ತಿಳ್ಕೊಂಡಿರೇನು? ಕಟ್ಟಿದ ಹಗ್ಗವನ್ನು ಬಿಚ್ಚಿ ನೋಡ್ರಿ. ಈ ರೊಚ್ಚಿಗೆದ್ದ ರೈತ ನಿಮ್ಮನ್ನು ಕೊಚ್ಚಿಕೊಳ್ಳುತ್ತಾನೆ ಈ ರೈತನ ರಾಜ್ಯದಲ್ಲಿ. ಲೇ ಮರಿಗುಡಿ, ಇವನ ಸೊಕ್ಕು ಇನ್ನೂ ಅಡಗಿಲ್ಲವಂತ ಕಾಣುತ್ತದೆ. ಇವನು ಸುಟ್ಟು ಹಾಕುವುದಕ್ಕಿಂತ ಮುಂಚೆ ನಮ್ಮ ತೋಟದಲ್ಲಿರುವ ಕಟ್ಟಿಗೆಯನ್ನು ಕೂಡಿ ಹಾಕಿ ಹೋಗು. ಅಲ್ಲಿಗೆ ಒಯ್ದು ಈ ಬಾಡಿನ ಸುಟ್ಟಾಕಿ ಬಿಡೋಣ. ಆಯ್ತ್ರಿ ದಣಿ, ಸಟ್ನ ಎತ್ಕೊಂಬರ್ರಿ ನನ್ನ ಮಗನ ಹೆಣಾನ. ನಿಂತು ನೋಡ್ಲಿ ಈ ಊರಿನ ಜನ. ಲೇ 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 ಧರ್ಮ್ಯ, ಇನ್ನೂ ನಿನ್ನ ಸೊಕ್ಕು ಅಡಗಿಲ್ಲವೆಂದರೆ ಲೇ ಧರ್ಮ್ಯ, ನಿನ್ನ ಸೊಕ್ಕು ನಾನು ಅಡಗಿಸ್ತೀನಿ. ಲೇ ಸಾಕು ನಿಲ್ಲಿಸೋ ನಿನ್ನ ಸೂರ್ಯ ತನ್ನ ಶೌರ್ಯವನ್ನು. ಮಗನೇ, ಇನ್ನೊಂದು ಏಟು ನಮ್ಮ ಅಣ್ಣನಿಗೆ ಬಿದ್ದಿದ್ದಾದರೆ ಈ ಗಜೇಂದ್ರನ ಕೊಟ್ಟಲ್ಲಿ ನಿನ್ನ ಕೊರಳಿಗೆ ಬಿದ್ದಿತ್ತೆಂದು ತಿಳಿದುಕೋ. ಲೋಕಚಂದ್ರ, ಗರ್ವದಿಂದ ಈ ಗೌಡನಿಗೆ ಮನೆಗೆ ಬಂದು ಹುಚ್ಚರಂತೆ ಮಾತನಾಡಿದರೆ ಚಿತ್ರವಾಗಿ ಬಿಡುವುದು ನಿನ್ನ ಏನ? ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯುವ ಈ ಮಣ್ಣಲ್ಲಿ ನಮ್ಮನ್ನ ಹೂ ತಾಕಲು ಬಂದರೆ ನಿಮ್ಮೆಲ್ಲರ ಕಣ್ಣ ಕಿತ್ತು ನಮ್ಮ ಊರ ಜಾತ್ರೆಯಲ್ಲಿ ನಿಮ್ಮ ಕೈಯಲ್ಲಿ ಭಿಕ್ಷಾ ಪಾತ್ರೆ ಕೊಟ್ಟು ಭಿಕ್ಷಾ ನೀಡುವಾಗ ಮಾಡದಿದ್ದರೆ ರೊಚ್ಚಿಗೆದ್ದ ಗಜೇಂದ್ರನೇ ಅಲ್ಲ. ಲೇ ಗಜೇಂದ್ರ, ನಾನು ಮನಸ್ಸು ಮಾಡಿದರೆ ಒಂದೇ ಒಂದು ನಿಮಿಷದಲ್ಲಿ ಹಾರಿ ಹೋಗುವುದು ನಿನ್ನಿಬ್ಬರ ಅಣ್ಣ ತಮ್ಮಂದಿರ ಪ್ರಾಣ ಪಕ್ಷಿ. ನೀಚಗೌಡ, ಗುಂಡನೆಂದು ಗುಂಡೆಗೆ ಗುಂಡು ಹಾಕಲು ಬಂದರೆ ನಿನ್ನ ಗುಂಡನ್ನು ನನ್ನ ಕೈಯ ಮುಷ್ಟಿಯಲ್ಲಿ ಮುರಿದು ಹಾಕಿ ನಿಮ್ಮೆಲ್ಲರ ಚಟ್ಟ ಕಟ್ಟಿ ಬಿಡದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಈ ತಮ್ಮ ಮಟ್ಟ ಹಾಕಂತ ಬಂದ ಎಷ್ಟೋ ಜನ ನಮ್ಮ ಗೌಡ್ರ ಮನ್ಯಾಗ ಚಟ್ಟ ಕಟ್ಟ ಸುಗ್ಯಾರು. ನಮ್ಮ ಗೌಡ್ರಿಗೆ ಸಲಾ ಮೂಡಿಸ್ತು ಮನಿ ಕಾಣು ಮಾರ. ಕಟ್ಟಿ ಹಾಕಿದ ನಮ್ಮ ಅಣ್ಣನ ಬಿಟ್ಟರೆ ಸರಿ, ಎಲ್ಲದಿದ್ರೆ ಮಗಳ ಓ ಯಪ್ಪ ದನ್ಯಾರ, ಸತ್ತ ಬಿಚ್ಚ ಬಿಡ್ರಿ ಅವನ. ಇರ್ಲಿಕ್ಕೆ ನಮ್ಮನ್ನ ಸಪಾಟ ಮಾಡ್ತಾನ್ರಿ ಅವ. ಆಮೇಲೆ ಹಾದಿ ಮಣ್ಣ
ಬಿಡ್ರಿ ದನಿಯಾರ ಬಿಡ್ರಿ ಅವ್ನ ಪಾಟ್ನ ಬಿಡ್ರಿ. ಲೇ ರಾಜ, ಮೊದಲು ಬಿಟ್ಟು ಬಿಡು ಅವನನ್ನು, ಆ ಬಡ ಕುಣಿಯನ್ನ. ಆಯ್ತು ಮಿತ್ರ, ಬಿಚ್ಚಿ ಬಿಡುತ್ತೇನೆ. ಲೇ ದುಷ್ಟಗೌಡ, ನನ್ನ ಮಣಿತನದ ಮೇಲೆ ಮತ್ತೇನರ ಕಣ್ಣು ಹಾಕಿದರೆ ನಿಮ್ಮನ್ನ ಮತ್ತೆ ಹಾಕಲು ಮತ್ತೆ ಬಂದೇ ಬರುತ್ತಾನೋ ಈ ಗಜ ಕೇಸರಿ. ಗೌಡ, ತಂತ್ರ ಕುತಂತ್ರದಿಂದ ನಿನ್ನ ಬದುಕು ನಡೆಸಿದರೆ ಮುಂದೊಂದು ದಿನ ಅತಂತ್ರವಾಗುವುದು ನಿನ್ನ ಬದುಕು. ತಲೆ ಗಟ್ಟಿದೆ ಎಂದು ಗೋಡೆಗೆ ಹಾದರೆ ಪೆಟ್ಟು ಬೀಳುವುದು ತಲೆಗೆ ವಿನಃ ಗೋಡೆಗಲ್ಲ. ನನ್ನ ತಮ್ಮ ಹೇಳಿದ ಮಾತನ್ನು ಸರಿಯಾಗಿ ಕೇಳಿಸಿಕೊಂಡಿದೆಯಲ್ಲ. ಇನ್ನೊಂದು ಸಾರಿ ನನ್ನ ಮನೆತನದ ಮೇಲೆ ನೀನೇನಾದರೂ ಕಣ್ಣು ಹಾಕಿದ್ದೇ ಆದರೆ ವೀರ ಸಿಂಧೂರ ಲಕ್ಷ್ಮಣನಂತೆ, ವೀರ ಸಂಗೊಳ್ಳಿ ರಾಯನಂತೆ ನಿಮ್ಮೆಲ್ಲರ ಚಂಡು ಕರೆದು ನಮ್ಮೂರ ಅಗಸಿ ಬಾಗಲಲ್ಲಿ ಕಟ್ಟುತ್ತಾನೆ ನನ್ನ ತಮ್ಮ. ನೆನಪಿನಲ್ಲಿಟ್ಟುಕೋ ಗೌಡ. ಹಾರೋ ಹಕ್ಕಿಯನ್ನ, ಹರಿಯೋ ನದಿಯನ್ನ, ಸುರಿಯೋ ಮಳೆಯನ್ನ, ಬೀಸುವ ಗಾಳಿಯನ್ನ, ಚಲಿಸುವ ಬೋಡವನ್ನ, ಉದಯಿಸುವ ಸೂರ್ಯನನ್ನ, ಈ ನನ್ನ ತಮ್ಮನನ್ನ ತಡೆಯೋದು ನಿನ್ನಿಂದ ಅಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ನಡೆಯೋಣ, ಹೋಗೋಣ. ಹೋಗು ಧರ್ಮ್ಯ, ಹೋಗು. ಲೇ ಧರ್ಮ್ಯ, ಈ ಸೇಡಿನ ಪ್ರತಿಕಾರ ನಾನು ತೀರಿಸಿಕೊಳ್ಳಬೇಕಾದರೆ ನಾಳೆ ನಿನ್ನ ಹೆಂಡತಿಯ ಶೀಲಹರಣ ಅಂತಾಗತಿರುವುದು ಈ ಗೌಡನಾಟ. ಲೇ ಧರ್ಮ್ಯ, ಊಟ ಇಲ್ಲದೆ 41 ದಿನ ಬದುಕಬಹುದು. ಲೇ ಗಜ, ನೀರು ಇಲ್ಲದೆ 4 ದಿವಸ ಬದುಕಬಹುದು. ಲೇ ಧರ್ಮ್ಯ, ಅಷ್ಟೇ ಏಕೋ ಗಾಳಿ ಇಲ್ಲದೆ ಕೂಡ 8 ನಿಮಿಷ ಬದುಕಬಹುದು. ಆದರೆ ಈ ನಂಜೇಗೌಡನನ್ನ ಎದುರು ಹಾಕಿಕೊಂಡರೆ ಲೇ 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 ಧರ್ಮ್ಯ, ಒಂದು ಕ್ಷಣ ಕೂಡ ಬದುಕಲು ಸಾಧ್ಯವಿಲ್ಲ. ಲೇ ಧರ್ಮ್ಯ, ನಾಳೆ ನಿನ್ನ ತಮ್ಮನ ಹೆಂಡತಿಯ ಶೀಲಹರಣ ಯಾಗದಿದ್ದರೆ ನನ್ನ ಹೆಸರು ನರಹಂತಕ ನಂಜೇಗೌಡನೇ ಅಲ್ಲ. ನೆನಪಿನಲ್ಲಿಟ್ಟುಕೋ, ಬರ್ತೀನಿ ಮಗನೇ. ಲೇ ಶೆಟ್ಟಿ, ನಡೆ ಹೋಗೋಣ. ಬಾರಿ ಇರಲಿಲ್ಲ ಸಲ್ಲ ರಣ ವಿಕ್ರಮ, ರಣ ವಿಕ್ರಮ ಬಾಲನ ರಾಜ. ನೋಡ್ದೆ ನಾವು ನಿಂತಿ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲಸ ಬರಲ್ಲ. ಏನಂಜೇಗೌಡ, ಈ ರೈತ
ರೈತನ ರಾಜ್ಯಕ್ಕೆ ನೀನೊಬ್ಬನೇ ಮಹಾರಾಜನೆಂದು ನನ್ನ ಮೇಲೆ ಕೋಟಾ ನೋಟಿನ ಜಾಲವನ್ನು ಬೀಸಿ ನನ್ನನ್ನು ಜೈಲಿಗೆ ಕಳಿಸಿ ಕೇಕೆ ಹಾಕಿ ನಗುತ್ತಿರುವೆನೋ ಕೆಟ್ಟ ಸೂಳೆಯ ಮಗನೇ. ಆ? ನನ್ನಂತ ಸೂರ್ಯನಿಗೆ ನೀ ಮೋಸದ ಹಾದಿ ತೋರಿಸಿದರೆ ಏಯ್ ನಿನ್ನಂತ ರೌಡಿಗೆ ನಾ ಸಾವಿನ ಹಾದಿ ತೋರಿಸಲೇಬೇಕು. ಲೇ ಬಂಡಗೌಡ, ನೀ ಮಾಡಿದ ಅನ್ಯಾಯದ ಒಂದೊಂದು ಪುಟಗಳನ್ನು ನೆನೆಸಿಕೊಂಡರೆ ನನ್ನ ಮೈಯಲ್ಲಿರುವ ಬಿಸಿ ನೆತ್ತರ ಪುಟಿದೇಳುತ್ತಿದೆ. ಲೇ ಸಕ್ಕಿನ ಗೌಡ, ಕಂಡವರ ರುಂಡ ಹಾರಿಸುವುದಕ್ಕೆ ನೀನೊಬ್ಬನೇ ಪುಂಡ ಪ್ರಚಂಡನೆಂದು ತಿಳಿಯಬೇಡ. ನಿಮ್ಮಂತ ತಾಯಿಗಂಡರ ರುಂಡ ಹಾರಿಸುವುದಕ್ಕಾಗಿ ಜೈಲಿನಿಂದ ದಿಕ್ಕೆಟ್ಟು ಬಂದಿದೆ ಈ ಕರ್ನಾಟಕದ ಗಂಡು ಹೊಲೆಯ. ಲೇ ಗೌಡ, ಇನ್ಮೇಲೆ ನೋಡ್ತಾ ಇರು, ನಿನ್ನ ಪ್ರಾಣ ತೆಗೆಯುವ ಯಮರಾಜ ನಾನಾಗಿ ಬರುವೆ. ಮೈಂಡ್ ಇಟ್